ಬರೋಣ. ಈ ವಿಡಿಯೋ ಮೇನ್ ಮಾಡ್ತಿರೋ ಕಾರಣನೇ ನಮ್ಮ LMZ 9 kg ವಾಷಿಂಗ್ ಮಿಷಿನ್ಗೋಸ್ಕರನೇ. ಸೊ ನೋಡ್ಕೋಬೋದು ₹200. ಬಟ್ ನಾನು ನಿಮಗೆ ವಾಷಿಂಗ್ ಮಿಷಿನ್ ಸಮೇತನ ಕೊಡ್ತಿದ್ದೀನಿ. ಅದಕ್ಕಂತ ಪ್ರತಿ ಸದಿನೂ ಇದು ಖಾಲಿ ನಂತರ ಡಿಟರ್ಜೆಂಟ್ ಲಿಕ್ವಿಡ್ ತೊಗೊಂಬರಪ್ಪ ಅಂತ ಹೇಳಿದ್ರೆ ಅದು ಫ್ರೀ ಆಫ್ ಕಾಸ್ಟ್ ಸಿಗೋಲ್ಲ, ಅದು ಪೇ ಮಾಡಲೇಬೇಕು. ಇಟ್ ಈಸ್ ಓನ್ಲಿ ಫಾರ್ ಕಾಂಪ್ಲಿಮೆಂಟ್ರಿ. ಫಸ್ಟ್ ಟೈಮ್ ನೀವು ತೊಗೊಂಡಾಗ ಎಷ್ಟೈತೆ ನಿಂತಿದ್ದೀನಿ ಅಂತ ನೋಡ್ಕೋಬೋದು. ಸೊ ಐ ಆಮ್ ಆಲ್ಮೋಸ್ಟ್ 65 to 70 kgs. ಏನೋ ಸರ್ಕಸ್ ಮಾಡ್ತೀನಿ ಅಂದ್ಕೋಬೇಡಿ, ಐ ಆಮ್ ಜಸ್ಟ್ ಪ್ರೂವಿಂಗ್ ಮೈ. ಯಾವುದೇ ಒಂದು ಬ್ರ್ಯಾಂಡ್ ಇರಲಿ ಅಥವಾ ಯಾವುದೇ ಒಂದು ಸೆಲ್ಲರ್ ಇರಲಿ, ಯಾವುದೊಂದು ಎಂಟರ್ಪ್ರಿನರ್ ಇರಲಿ, ನಿಮಗೆ ಅದರಲ್ಲಿರೋ ಮೈನಸ್ ಇಲ್ಲಲ್ಲ. ಮೈನಸ್ಸು ನಾನು ನಿಮ್ಗೆ ಹೇಳ್ಬಿಡ್ತೀನಿ. ನೀವು ಅಂದ್ಕೊಂಡೆ ತುಂಬ ಏನು ಮೈನಸ್ ಏನಿಲ್ಲ, ಜಸ್ಟ್ ಒಂದು ರೀಸನ್ ಅಷ್ಟೇ. ಅದು ಈ ವಿಡಿಯೋದಲ್ಲಿ ಇನ್ನು ಮುಂದೆ ಸ್ಕಿಪ್ ಮಾಡಿದ್ರೆ ನೋಡ್ತಾ ಇರಿ. ನಿಮಗೆ ಪ್ಲಸ್ ಮೈನಸ್ ಎಲ್ಲ ಹೇಳ್ಬಿಡೋಣ, ಪ್ರೈಸು ಸಮೇತ ಹೇಳ್ಬಿಡೋಣ. ಹೇ ಎಲ್ಲರಿಗೂ ನಮಸ್ಕಾರ, ವೆಲ್ಕಮ್ ಟು ಶುರು ಮಾಡೋ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಇಮ್ರಾನ್ ಬಂದಿದ್ದೀನಿ ಒಂದು ಹೊಸ ವೀಡಿಯೋ ಜೊತೆಗೆ ಆ್ಯಂಡ್ ಹೊಸ ಕಂಟೆಂಟ್ ಸಮೇತ. ತುಂಬ ದಿವಸ ಆಯಿತು, ತುಂಬ ತಿಂಗಳೂ ಆಯಿತು ನಮ್ಮೊಂದು ವಾಷಿಂಗ್ ಮಿಷಿನ್ ರಿವ್ಯೂ ಸಮೇತ ಮಾಡೋಕ್ಕೆ. ಅದಿಲ್ಲದೆ ಈಗ ಒಂದು ವೀಡಿಯೋ ಮಾಡಲಾಗಿರೋ ಕಾರಣ ಏನು ಕೇಳಿದ್ರೆ, ಸೊ ನಮ್ಮ ಒಂದು LMZ ವಾಷಿಂಗ್ ಮಿಷಿನ್ ಕಡೆಯಿಂದ 9 kg ವಾಷಿಂಗ್ ಮಿಷಿನ್ ನಾವು ಲಾಂಚ್ ಮಾಡಿದ್ದೀವಿ. ಅದಿಲ್ಲದೆ ಈ ವಿಡಿಯೋ ಮಾಡೋ ಕಾರಣ ಇನ್ನೊಂದು ಕೆಲವು ಅಪ್ಡೇಟ್ಸ್ ನಿಮಗೆ ಕೊಡೋಕ್ಕೋಸ್ಕರ. ಸೊ ಈ ಒಂದು ಅಪ್ಡೇಟ್ ಯಾರು ಕೊಟ್ಟಿಲ್ಲ ಅನಿಸುತ್ತೆ, ಆ ಒಂದು ಅಪ್ಡೇಟ್ ಕೊಡೋಣ ಅಂತ. ಅದಿಲ್ಲದೆ ಈ ಒಂದು 9 kg ವಾಷಿಂಗ್ ಮಿಷಿನ್ ನಮ್ಮ ಒಂದು ಶುರು ಮಾಡೋ ಯೂಟ್ಯೂಬ್ ಚಾನಲ್ ಮೂಲಕ LMZ ಬ್ರ್ಯಾಂಡ್ ಕಡೆಯಿಂದ ಲಾಂಚ್ ಆಗಿರೋ ಕಾರಣ ಏನಂದರೆ ಪ್ರೈಸ್ ಕಂಪೇರಿಂಗ್ ಟು ದ ಮಾರ್ಕೆಟ್. ಈ ಒಂದು LMZ ವಾಷಿಂಗ್ ಮಿಷಿನ್ 9 kg ವಾಷಿಂಗ್ ಮಿಷಿನ್ ನಮ್ಮ ಕಡೆ ನಾವು ಈಗ ಸೇಲ್ ಮಾಡ್ತಿರೋದು, ಕಸ್ಟಮರ್ಸ್ಗೆ ಕೊಡ್ತಿರೋದು. ಕಂಪೇರಿಂಗ್ ಟು ದ ಮಾರ್ಕೆಟ್ ಹೆಂಗಿದ್ರು ₹1000 ಕಡಿಮೆ ಎದ್ದಿರುತ್ತೆ. ನೀವು ಕಂಪೇರ್ ಮಾಡ್ಕೋಬೋದು, ಕಂಪೇರ್ ಮಾಡಿನ ತೊಗೊಳ್ಳಿ. ಅದಿಲ್ಲದೆ ನಮ್ಮ ಒಂದು 9 kg ವಾಷಿಂಗ್ ಮಿಷಿನ್ LMZ ವಾಷಿಂಗ್ ಮಿಷಿನ್ ತೊಗೊಂಡ್ರೆ LMZ ನಿಮಗೆ ಡಿಟರ್ಜೆಂಟ್ ಲಿಕ್ವಿಡ್ ಡಿಟರ್ಜೆಂಟ್ ನಿಮ್ಗೆ ಸಿಗ್ಬಿಡುತ್ತೆ ಅಟ್ ಫ್ರೀ ಆಫ್ ಕಾಸ್ಟ್. ನಿಮಗೆ ಕಾಂಪ್ಲಿಮೆಂಟ್ರಿಯಾಗಿ ನಮ್ಮ ಒಂದು 9 kg ವಾಷಿಂಗ್ ಮಿಷಿನ್ ಮಾತ್ರ ತೊಗೊಂಡ್ರೆ 6 kg 8 kg ಆಲ್ರೆಡಿ ನಮ್ಮ ಹತ್ರ ರನ್ನಿಂಗಲ್ಲಿದೆ ಸಿನ್ಸ್ ಫ್ರಮ್ ಇಯರ್ ಥಿಂಗ್ಸು ಒಂದು ವರ್ಷ ಮೇಲಾಗಿದೆ. ಬಟ್ ಈಗ ನಾವು 9 kg ವಾಷಿಂಗ್ ಮಿಷಿನ್ ಸೇಲ್ ಮಾಡ್ತಿರೋದ್ರಿಂದ 9 kg ವಾಷಿಂಗ್ ಮಿಷಿನ್ಗೆ ಮಾತ್ರ ಈ ಒಂದು LMZ ಲಿಕ್ವಿಡ್ ಡಿಟರ್ಜೆಂಟ್ ನಿಮಗೆ ಕಾಂಪ್ಲಿಮೆಂಟ್ರಿಯಾಗಿ ಸಿಗ್ತಿದೆ. ನೀವು ನೋಡಿರ್ಬೋದು ಸ್ಟಾರ್ಟಿಂಗ್ ಇಂಟ್ರೊಡಕ್ಷನಲ್ಲೇ ನಿಮಗೆ 9 kg ವಾಷಿಂಗ್ ಮಿಷಿನ್ ನಾವು ಪ್ರಮೋಷನ್ ಮಾಡಿರ್ತೀವಿ, ಇಂಟ್ರೊಡಕ್ಷನ್ ಕೊಟ್ಟಿರ್ತೀವಿ. ಸೊ ಕಂಪ್ಯಾರಿಸನ್ ಮಾಡಿಬಿಡೋಣ 6 kg 8 kg ಮತ್ತು 9 kg ಮೂರಕ್ಕೂ ಯಾವ ಥರ ಡಿಫ್ರೆನ್ಷಿಯೇಟ್ ನಾವು ಯೂಸ್ ಮಾಡ್ಬೋದು. 9 kg ಯಾವ ಒಂದು ವಿಷಯಕ್ಕೆಲ್ಲ ಯೂಸ್ ಆಗುತ್ತೆ, ಸೊ ಅದರಲ್ಲಿರೋ ಪ್ಲಸ್ ಏನು, ಮತ್ತು 6 kgಲಿರೋ ಪ್ಲಸ್ ಏನು, 8 kgಲಿರೋ ಪ್ಲಸ್ ಏನು, ಮತ್ತು ಅದರಲ್ಲಿರೋ ಮೈನಸ್ ಏನು ನಿಮ್ಗೆ ಹೇಳ್ಬಿಡ್ತೀನಿ. ಮೈನಸ್ ನನಗೆ ಗೊತ್ತಿಷ್ಟು ಯಾವುದೇ ಒಂದು ಬ್ರ್ಯಾಂಡ್ ಇರಲಿ ಅಥವಾ ಯಾವುದೇ ಒಂದು ಸೆಲ್ಲರ್ ಇರಲಿ, ಯಾವುದೊಂದು ಎಂಟರ್ಪ್ರಿನರ್ ಇರಲಿ, ನಿಮಗೆ ಅದರಲ್ಲಿರೋ ಮೈನಸ್ ಇಲ್ಲಲ್ಲ. ಮೈನಸ್ಸು ನಾನು ನಿಮ್ಗೆ ಹೇಳ್ಬಿಡ್ತೀನಿ. ನೀವು ಅಂದ್ಕೊಂಡೆ ತುಂಬ ಏನು ಮೈನಸ್ ಏನಿಲ್ಲ, ಜಸ್ಟ್ ಒಂದು ರೀಸನ್ ಅಷ್ಟೇ. ಅದು ಈ ವಿಡಿಯೋದಲ್ಲಿ ಇನ್ನು ಮುಂದೆ ಸ್ಕಿಪ್ ಮಾಡಿದ್ರೆ ನೋಡ್ತಾ ಇರಿ. ನಿಮಗೆ ಪ್ಲಸ್ ಮೈನಸ್ ಎಲ್ಲ ಹೇಳ್ಬಿಡೋಣ, ಪ್ರೈಸು ಸಮೇತ ಹೇಳ್ಬಿಡೋಣ. ಅದಿಲ್ಲದೆ ಈ ವಿಡಿಯೋನ ನೀವು ವಾಚ್ ಮಾಡ್ತಿರೋ ನಿಮಗೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಕೊಡ್ತಿರುವಂಥ ಪ್ರತಿಯೊಂದು ವಾಷಿಂಗ್ ಮಿಷಿನ್ 6 kg 8 kg ಆ್ಯಂಡ್ ಹೊಸದಾಗಿ ಇಂಟ್ರೊಡಕ್ಷನ್ ಮಾಡಿರುವಂಥ 9 kg ಈ ಒಂದು ವಾಷಿಂಗ್ ಮಿಷಿನ್ ಇಫ್ ಯುವರ್ ಇನ್ ಬ್ಯಾಂಗ್ಳೂರ್, ನೀವು ಬೆಂಗಳೂರಲ್ಲಿದ್ದರೆ ನಿಮಗೆ ಇವತ್ತು ನೀವು ಬುಕ್ ಮಾಡಿದ್ರೆ ಇವತ್ತೇ ಡೆಲಿವರಿ ಮಾಡೋಕ್ಕೆ ವ್ಯವಸ್ಥೆ ನಾನು ಮಾಡಿದ್ದೀನಿ. ಆ್ಯಂಡ್ ಮೇನ್ ಥಿಂಗ್ ನಿಮಗೆ 200 300 400 ಈ ಒಂದು ಸ್ಲ್ಯಾಬಲ್ಲಿ ಇಟ್ಟಿದ್ದೀನಿ. 200 300 400 ಅಷ್ಟೇ, ಇದ್ರ ಮೇಲೆ ಹೋಗಲ್ಲ ನಿಮಗೆ. 400 ವೆರಿ ರೇರ್ ಕೇಸಸ್, 200ರಿಂದ ₹300. ಸೊ ಇವತ್ತು ಫಾರ್ ಅನ್ ಎಕ್ಸಾಂಪಲ್ ನೀವು ಇವತ್ತು ಬುಕ್ ಮಾಡ್ತೀರಾ. ಓಕೆ, ನಾನಿರೋ ಲೊಕೇಶನ್ ಎಲ್ಲಂತ ಕೇಳಿದ್ರೆ ನಾನಿರೋ ಲೊಕೇಶನ್ ಸರೌಂಡೆಡ್ ಟು ಹರ್ಮಾವು ಕಲ್ಕೆರೆ ಅಂತ ಒಂದು ಲೊಕೇಶನಲ್ಲಿ ನಮ್ಮ ಒಂದು ವೇರ್ ಹೌಸು ಲೊಕೇಟ್ ಆಗಿದೆ. ನೀವು ಫಾರ್ ಎಕ್ಸಾಂಪಲ್ ಕೆಂಗೇರಿಲಿದ್ದೀರಾ ಅಥವಾ ಮಾರ್ತಳ್ಳಿದಲ್ಲಿದ್ದೀರಾ ಅಥವಾ ಬನಶಂಕರಿಲಿದ್ದೀರಾ, ಎಲ್ಲ ನಾನು ನಾರ್ತು ಸೌತ್ ಈಸ್ಟು. ನೀವು ಇವತ್ತೇ ಬಿಫೋರ್ ಒಂದು 2 o'clock ನನಗೆ ಬುಕ್ ಮಾಡಿದ್ರೆ ಇವತ್ತೇ ನಾನು ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀನಿ. ಯಾವುದೇ ಒಂದು ಅಡ್ವಾನ್ಸ್ ನನಗೆ ಬೇಕಿಲ್ಲ.
ಅಪ್ ಟು ಬ್ಯಾಂಗ್ಳೂರ್. ಓಕೆನಾ, ಬೆಂಗಳೂರಲ್ಲಿ ಮಾತ್ರ ಯಾವುದೇ ಒಂದು ಅಡ್ವಾನ್ಸ್ ನನಗೆ ಬೇಕಿಲ್ಲ. ಇವತ್ತು ಬುಕ್ ಮಾಡ್ತೀರಾ, 2 ಗಂಟೆ ಒಳಗಡೆ ನನಗೆ ಬುಕ್ ಮಾಡಿಬಿಡಿ, ನಿಮ್ಗೆ ಇವತ್ತೇ ನಿಮಗೆ ಡೆಲಿವರಿ ಮಾಡೋದು ನಮ್ಮ ಜವಾಬ್ದಾರಿ. ಕ್ಯಾಶ್ ಆನ್ ಡೆಲಿವರಿ ವೀಕ್ಷಕರೇ. 200-300 ಅಷ್ಟೇ ಆಗುತ್ತೆ. ತುಂಬ ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಇದ್ದರೆ ಮಾತ್ರ 400 ರೂಪಾಯಿ ಚಾರ್ಜ್ ಮಾಡ್ತೀನಿ. 400 ರೂಪಾಯಿ ಇಟ್ಸ್ ವೆರಿ ರೇರ್ ಕೇಸಸ್. ಆ್ಯಂಡ್ ಮತ್ತು ಬೇರೆ ಡಿಸ್ಟಿಕ್ಗೆ ಪ್ಲ್ಯಾನ್ ಮಾಡೋಣ. ನಮ್ಮ ಸ್ಟೇಟಲ್ಲಿ ಬೇರೆ ಬೇರೆ ಡಿಸ್ಟಿಕ್ಕಿಂದ ಮಾಡ್ತೀರಾ. ಬೇರೆ ಡಿಸ್ಟಿಕ್ ಅಂದರೆ ದಯವಿಟ್ಟು ನಮ್ಮ ಅಕೌಂಟಿಗೆ ನೀವು ಅಮೌಂಟ್ ಹಾಕಿದ ನಂತರ ನಾನು ನಿಮಗೆ ಬಿಫೋರ್ 2 o'clock ನಮ್ಮ ಅಕೌಂಟಿಗೆ ನೀವು ದುಡ್ಡು ಹಾಕಿದ್ರೆ ಬಿಫೋರ್ 6 o'clock ನಿಮಗೆ ಎಲ್ಲರೂ ಕಾಪಿ ಅವತ್ತಿನ ದಿವಸನೇ ಕಳಿಸ್ಕೊಡ್ತೀನಿ. ಮೀನ್ಸ್ ಇನ್ನು ಮರನೇ ದಿವಸ ನೀವು ಡೆಲಿವರಿ ತೊಗೋಬೋದು. ಇವತ್ತು ಬುಕ್ ಮಾಡ್ತೀರಾ ಬಿಫೋರ್ 2 o'clock, ನೆಕ್ಸ್ಟ್ ದಿವಸ ನಿಮ್ಮ ಕಡೆ ನೀವು ಅದು ರಿಸೀವ್ ಮಾಡ್ಕೋಬೋದು. ಇದೇ 2 ಗಂಟೆ ಮೇಲೆ ನೀವು ಹಾಕಿದ್ರೆ ಅದು ಒಂದು 2 days ಆಗುತ್ತೆ ನಿಮ್ಮ ಕಡೆ ಬಂದು. ನಾವು ಒಂದು ಸ್ಲ್ಯಾಬ್ ಇಟ್ಕೊಂಡಿರ್ತೀವಿ. 2 ಗಂಟೆ ಒಳಗಡೆ ನೀವು ಏನೇ ಬುಕ್ ಮಾಡಿದ್ರು ಅವತ್ತಿನ ದಿವಸನೇ ನಿಮಗೆ 6 ಗಂಟೆ ಒಳಗಡೆ ನಿಮಗೆ ಎಲ್ಲರ ಕಾಪಿ ಕಳಿಸ್ಕೊಡ್ತೀನಿ. ಎಲ್ಲರ ಕಾಪಿನ ಇಟ್ಕೊಂಡು ನೀವು ಟ್ರ್ಯಾಕ್ ಮಾಡ್ಕೋಬೋದು. ಸೊ ಬನ್ನಿ ಹೋಗೋಣ ನಮ್ಮ LMZ ವಾಷಿಂಗ್ ಮಿಷಿನ್ 9 kg ಇಂಟ್ರೊಡಕ್ಷನ್. ಸೊ ನೋಡ್ಕೋಬೋದು ವೀಕ್ಷಕರೇ, ನಮ್ಮ ಒಂದು LMZ ವಾಷಿಂಗ್ ಮಿಷಿನ್ 9 kg ಒಂದು ವಾಷಿಂಗ್ ಮಿಷಿನ್ ಇದು. ಸೊ ಇದ್ರ ಸಮೇತ ನಿಮಗೆ ಬರ್ತಿದೆ ನಮ್ಮ ಒಂದು LMZ ಲಿಕ್ವಿಡ್ ಡಿಟರ್ಜೆಂಟ್ ವೀಕ್ಷಕರೇ. ಸೊ ಇದ್ರದ್ದು ಆ್ಯಕ್ಚುಯಲ್ ಕಾಸ್ಟ್ ವೀಕ್ಷಕರೇ ನಿಮಗೆ ಕಮ್ಸ್ ಅರೌಂಡ್ ಲೈಕ್ 200 rupees. ಇದ್ರದ್ದು ಆ್ಯಕ್ಚುಯಲ್ ಕಾಸ್ಟ್ 200 ರೂಪಾಯಿ. ಬಟ್ ನಾನು ನಿಮಗೆ ವಾಷಿಂಗ್ ಮಿಷಿನ್ ಸಮೇತನ ಕೊಡ್ತಿದ್ದೀನಿ. ಅದಕ್ಕಂತ ಪ್ರತಿ ಸತಿನೂ ಇದು ಖಾಲಿದ ನಂತರ ಡಿಟರ್ಜೆಂಟ್ ಲಿಕ್ವಿಡ್ ತೊಗೊಂಬರಪ್ಪ ಅಂತ ಹೇಳಿದ್ರೆ ಅದು ಫ್ರೀ ಆಫ್ ಕಾಸ್ಟ್ ಸಿಗೋಲ್ಲ, ಅದು ಪೇ ಮಾಡಲೇಬೇಕು. ಇಟ್ ಈಸ್ ಓನ್ಲಿ ಫಾರ್ ಕಾಂಪ್ಲಿಮೆಂಟ್ರಿ. ಫಸ್ಟ್ ಟೈಮ್ ನೀವು ತೊಗೊಂಡಾಗ ಈ ಒಂದು 9 kgಗೋಸ್ಕರನೇ ನಾವು ಸ್ಪೆಷಲಾಗಿ ರಿಸರ್ಚ್ ಮಾಡಿ ಇದಕ್ಕೆ ಸೂಟಬಲ್ ಆಗಿ ಪ್ಲ್ಯಾನ್ ಮಾಡಿದ್ದೀವಿ. ಬಜೆಟ್ ಒಂದು ಲಿಕ್ವಿಡ್ ಡಿಟರ್ಜೆಂಟ್ ಇದು 200 rupees. ಬಟ್ ನೀವು ನಮ್ಮ ಹತ್ರ ವಾಷಿಂಗ್ ಮಿಷಿನ್ ತೊಗೊಂಡಾಗ ಈ ಒಂದು ಡಿಟರ್ಜೆಂಟು ಲಿಕ್ವಿಡು ನಿಮಗೆ ಕಾಂಪ್ಲಿಮೆಂಟ್ರಿಗೆ ಒಂದು ಸಿಕ್ಬಿಡುತ್ತೆ 9 kgಗೆ ಮಾತ್ರ. ದಯವಿಟ್ಟು 6 kg ಮತ್ತು 8 kg ಕೇಳೋಕ್ಕೋಗ್ಬೇಡಿ. 6 kgಗೆ ಮತ್ತು 8 kg ನೀವು ಏನಾದರೂ ಬೇಕಿದ್ರೆ ವೀಕ್ಷಕರೇ ಪ್ಲೀಸ್ ಪೇ ಮೀ 200 rupees. ದಟ್ಸ್ ಮೋರ್ ದೆನ್ ಎನಫ್. ಬಟ್ ಇಟ್ಸ್ ವರ್ತ್ rupees 400-450 400 ರೂಪಾಯಿ ಮೇಲೆ ಇರುತ್ತೆ. ನಮ್ಮ LMZ ಡಿಟರ್ಜೆಂಟ್ ಲಿಕ್ವಿಡ್ ಇರೋದ್ರಿಂದ ಮಾತ್ರ ನಿಮಗೆ 200 ರೂಪಾಯಿಗೆ ಸಿಗ್ತಿದೆ. ನಿಮಗೆ 6 kg ಮತ್ತು 8 kgಗೆ ನಿಮಗೆ ಬೇಕಿದೆ ಅಂದರೆ ದಯವಿಟ್ಟು 200 ರೂಪಾಯಿ ಪೇ ಮಾಡಿ, ಅದ್ರ ಸಮೇತ ನಿಮಗೆ ಕೊಟ್ಬಿಡ್ತಾರೆ. ಬಟ್ 9 kgಗೆ ದಿಸ್ ಇಸ್ ಎ ಫುಲ್ ಆ್ಯಂಡ್ ಫುಲ್ ಕಾಂಪ್ಲಿಮೆಂಟ್ರಿ, ನೋ ಎನಿ ಎಕ್ಸ್ಟ್ರಾ ಚಾರ್ಜಸ್. ನಿಮಗೆ 6 kgನೇ ಸ್ಟಾರ್ಟ್ ಮಾಡಿಬಿಡ್ತೀನಿ ವೀಕ್ಷಕರೇ. 6 kg ಬಂದ್ಬಿಟ್ಟು ನಿಮಗೆ ಇದು ಅದೇ ಮುಂಚೆ ಹೇಳ್ದಂಗೆ ವರ್ಜಿನ್ ಪ್ಲಾಸ್ಟಿಕ್. ಇಟ್ ಇಸ್ ಅ 145 watts ಪವರ್ ಕನ್ಸಪ್ಷನ್. ಆ್ಯಂಡ್ ಇದು 0.3 HP ಇದು ಮೋಟರ್ ಇರೋದು. 1 year ಸರ್ವಿಸ್ ವಾರಂಟಿ ಬರುತ್ತೆ. ಅದಿಲ್ಲದೆ ನಿಮಗೆ ಇದು 15 minutes ನಿಮಗೆ ಟೈಮರ್ ಇದರಲ್ಲಿ ಬರೋದು. ಮತ್ತು ನಿಮಗೆ ವಾಟರಲ್ಲಿ ನೆಟ್ಟು ಅದರಿಂದ ಎಲ್ಲ ಇದಾಗುತ್ತೆ. 6 kg ಯಾವ ಪರ್ಪಸ್ ಯೂಸ್ ಮಾಡ್ಬೋದು ಅಂತ ಕೇಳಿದ್ರೆ 6 kg ವಾಷಿಂಗ್ ಮಿಷಿನ್ ಇಬ್ಬರು ಒಂದು ಮನೇಲಿ ಹಸ್ಬೆಂಡ್ ವೈಫ್ ಇಬ್ಬರು ಇರ್ತಾರೆ. ಇಬ್ಬರಿಗೆ ಮಾತ್ರ ಒಂದು ಬಟ್ಟೆ ಸಣ್ಣ ಪುಟ್ಟ ಬಟ್ಟೆ ಇದ್ದರೆ ಹಾಕ್ಕೋಬೋದು. ಮೀನ್ಸ್ ಅಷ್ಟು ಲೋಡ್ ಹಾಕಂಗಿದ್ರೆ ನೀವು 8 kg ಹೋಗ್ಬೋದು. ಓಕೆನಾ, 6 kg ಫಾರ್ 2 members ಇಟ್ಸ್ ಪ್ರಿಫರಬಲ್. ಓಕೆನಾ, ಸೊ ಅಷ್ಟೇ, ಬೇರೆ ಇಲ್ಲ. ಇದ್ರದ್ದು ಕಾಸ್ಟ್ ನಿಮಗೆ ನಾನು ಕೊಡ್ತಿರೋದು 3500 rupees ಒನ್ಲಿ. ಓಕೆನಾ, 3500 ರೂಪಾಯಿ 6 kg ವೀಕ್ಷಕರೇ. ಇದನ್ನು ಎಕ್ಸ್ಟ್ರಾ ಚಾರ್ಜಸ್ ಏನು ತೊಗೋತಿಲ್ಲ. ನಿಮಗೇನಾದರೂ ನಿಮ್ಮ ಲೊಕೇಶನ್ ಡೆಲಿವರಿ ಆಗಬೇಕಂದ್ರೆ ಲೊಕೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಇವತ್ತೇ ನೀವು ಬುಕ್ ಮಾಡಿದ್ರೆ ಇವತ್ತೇ ಕೊಡೋದು ನನ್ನ ಜವಾಬ್ದಾರಿ. ಓಕೆನಾ, ಯಾರಾದರೂ ಇವತ್ತಿನ ದಿವಸನೇ ಡೆಲಿವರಿ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಮಾಡಿಕೊಡೋದು ನನ್ನ ಜವಾಬ್ದಾರಿ. 6 kg ಆದ ನಂತರ ನಿಮಗೆ 8 kg ಹೋಗ್ಬಿಡೋಣ. 8 kg ವಾಷಿಂಗ್ ಮಿಷನ್. ಸೊ 8 kg 6 kgಗೂ 8 kg ಏನು ಡಿಫ್ರೆನ್ಸ್ ಅಂದರೆ ಲೋಡಿಂಗ್ ಕೆಪಾಸಿಟಿ. ಸೊ 6 kg ಬಂದುಬಿಟ್ಟು ನಿಮಗೆ 145 watts ಇತ್ತು. ಬಟ್ ಇದಕ್ಕೆ ನಾನು ಕೊಟ್ಟಿರೋದು 160 watts. ಇದು 160 watts ಪವರ್ ಕನ್ಸಪ್ಷನ್. ಮತ್ತು ಇದರಲ್ಲಿ 0.4 HP ಮೋಟರ್ ಇದರಲ್ಲಿರೋದು. ಸೇಮ್ ಆ್ಯಸ್ ಯೂಶ್ವಲ್ ನಿಮಗೆ ವರ್ಜಿನ್ ಪ್ಲಾಸ್ಟಿಕ್ ಇದಕ್ಕೂ ಹಾಕಿರೋದು. ಟೈಮರ್ ಎಲ್ಲ ಒಂದೇ. ಇದರಲ್ಲಿ ಏನು ಡಿಫ್ರೆನ್ಸ್ ಅಂದರೆ ಮೋಟ್ರ್ ಒಂದೇ ಡಿಫ್ರೆನ್ಸ್. ಮೋಟ್ರ್ ಮಾತ್ರ ಸ್ವಲ್ಪ ನಾವು ಸ್ವಲ್ಪ ಗೇಜ್ ಕೊಟ್ಟಿದ್ದೀನಿ. 0.4 HP ಇರುವಂಥ ಒಂದು ಮೋಟ್ರ್ ಇದು. ಇಟ್ ಇಸ್ ಎ 8 kg ವಾಷಿಂಗ್ ಮಿಷಿನ್. ಆ್ಯಂಡ್ ದಿಸ್ ಕಾಸ್ಟ್ rupees 4100 ಒನ್ಲಿ. 4100 ರೂಪಾಯಿ 8 kgನ ಒಂದು ವಾಷಿಂಗ್ ಮಿಷಿನ್. 8 kg ಬಂದ್ಬಿಟ್ಟು ಹಸ್ಬೆಂಡ್ ವೈಫು ಮನೇಲಿ ಮಕ್ಕಳಿರ್ತಾರೆ, ಮೀನ್ಸು ಸ್ವಲ್ಪ ಬಟ್ಟೆ ಯೂಸೇಜ್ ಜಾಸ್ತಿ ಇದೆ, ಬಟ್ಟೆ ಯೂಸೇಜ್ ಜಾಸ್ತಿ ಇರೋರಿಗೆ ಈ ಒಂದು 8 kg ವಾಷಿಂಗ್ ಮಿಷಿನ್ ಇಟ್ಸ್ ಪ್ರಿಫರಬಲ್. ಒಂದು 3 to 4 members ಇರ್ತೀರ ಮನೆಯಲ್ಲಿ, ಅಂಥ ಒಂದು ಕಸ್ಟಮರ್ಸ್ಗೆ ಇದು 8 kg ಪ್ರಿಫರಬಲ್. ನಮ್ಮ ಒಂದು LMZ ವಾಷಿಂಗ್ ಮಿಷಿನ್ ಡಿಪಾರ್ಟ್ಮೆಂಟಲ್ಲಿ 8 kg ಇಟ್ ಇಸ್ ಎ ಹಾಟ್ ಕೇಕ್ ಸೆಲ್ಲಿಂಗ್. ಫಾರ್ ಎಕ್ಸಾಂಪಲ್ ಒಂದು 10 ವಾಷಿಂಗ್ ಮಿಷಿನ್ ರಿಸೀವ್ ಆಗ್ತಿದೆ ಅಂದರೆ 10ರಲ್ಲಿ 7 ವಾಷಿಂಗ್ ಮಿಷಿನ್ ಇದೇ ನಮ್ಮ ಒಂದು ಮೇನ್ ಗೇಮ್ ಪ್ಲೇ ಆಗೋದು. ಕಾರಣ ಕಾಂಪ್ಯಾಕ್ಟ್ ಆಗಿದೆ, ಬಜೆಟಲ್ಲಿದೆ, 8 kg ಸ್ವಲ್ಪ ಲೋಡಿಂಗ್ ಕೆಪಾಸಿಟಿನೇ ಇದೆ. ಫ್ಯೂಚರ್ನು ಯೋಚನೆ ಮಾಡ್ಕೊಂಡು 8 kg ತೊಗೊಬಿಡ್ತಾರೆ. ಸೊ ದಿಸ್ ಕಾಸ್ಟ್ rupees 4100, 4100 ರೂಪಾಯಿ ಮಾತ್ರ. ಓಕೆ, ಆ್ಯಂಡ್ ಫೈನಲ್ ಆಗಿ ಬರೋಣ. ಈ ವಿಡಿಯೋ ಮೇನ್ ಮಾಡ್ತಿರೋ ಕಾರಣನೇ
ನಮ್ಮ LMZ 9 kg ವಾಷಿಂಗ್ ಮಿಷಿನ್ಗೋಸ್ಕರನೇ. ಸೊ ನೋಡ್ಕೋಬೋದು, ಪಿಂಕ್ ವಿತ್ ಕ್ರೀಮ್ ಕಲರ್. ಈ ಸತಿ ನಾನು ಇದನ್ನು ಟ್ರೈ ಮಾಡಿದ್ದೀನಿ, ಬಟ್ ನಿಮ್ಮ ಒಂದು ಸಪೋರ್ಟ್ ಇದೆ. ನೆಕ್ಸ್ಟ್ ಟೈಮ್ ಇನ್ನೂ ಬೇರೆ ಕಲರಲ್ಲಿ ಬೇರೆ ಕಾಂಬಿನೇಷನ್ ನಾನು ತೊಗೊಂಬರೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದರ ಒಂದು ಇಂಟ್ರೊಡಕ್ಷನ್ ಹೋಗ್ಬಿಡೋಣ. ಸೇಮ್ ವೀಕ್ಷಕರೇ, ಈಗ 6 kgಗೂ 8 kgಗೂ ಇದರಲ್ಲಿ ಏನು ಡಿಫ್ರೆನ್ಸ್ ಅಂದರೆ ಎರಡೇ ವಿಷಯ ನಾನು ಇದರಲ್ಲಿ ಚೇಂಜ್ ಮಾಡಿದ್ದೀನಿ. ಒಂದು, ಈಗ ಇದು 8 kg ತೊಗೊಂಡ್ರೆ 0.4 HP ಇದರಲ್ಲಿ ಮೋಟ್ರ್ ಇರೋದು 8 kgಲಿ, ಬಟ್ 9 kgಲಿ ನಿಮಗೆ 0.5 ನಿಮಗೆ HP ನಿಮಗೆ ಮೋಟ್ರ್ ಇದರಲ್ಲಿ ಕೊಟ್ಟಿದ್ದೀನಿ. ಅದು ಒಂದು ವ್ಯತ್ಯಾಸ. ಮತ್ತು ಮುಖ್ಯವಾಗಿ ಹೇಳೋಕ್ಕೋದ್ರೆ ಡ್ರಮ್ ವೀಕ್ಷಕರೇ. ಸೊ ಡ್ರಮ್ ನೀವು ಕೇಳಿದ್ರೆ, ಡ್ರಮ್ಮು ಕಂಪೇರಿಂಗ್ ಟು ದ 8 kg 9 kg ಬಂದ್ಬಿಟ್ಟು ನಿಮಗೆ ಡ್ರಮ್ ಸ್ವಲ್ಪ ದೊಡ್ಡದು. ಅದಿಲ್ಲದೆ 9 kgನ ನಿಮಗೆ ಮೇನ್ ರೀಸನ್ ಇಂಟ್ರೊಡ್ಯೂಸ್ ಮಾಡ್ತಿರೋ ಕಾರಣ ಏನು ಕೇಳಿದ್ರೆ, ದಿಸ್ ಇಸ್ ದ ಒನ್ಲಿ ರೀಸನ್. ಎಷ್ಟೊಂದು ಜನರು ಯಾವುದೇ ಒಂದು ದೊಡ್ಡ ಬ್ರ್ಯಾಂಡ್ ನೀವು ಕಂಪೇರ್ ಮಾಡಿದ್ರೆ ಕೆನ್ ಜಸ್ಟ್ ಗೋ ಫಾರ್ 30,000, 40,000, 50,000 ವಾಷಿಂಗ್ ಮಿಷಿನ್ಸ್. ಅದರಲ್ಲಿ ಎಷ್ಟೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅದರಲ್ಲಿ ಖಂಡಿತ ಇದ್ದೇ ಇರುತ್ತೆ. ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅಂತ ಕೇಳಿದ್ರೆ, ದೊಡ್ಡ ದೊಡ್ಡ ಬೆಡ್ಶೀಟ್ಸ್ ಹಾಕಕ್ಕೆ ಬಿಡಲ್ಲ, ದೊಡ್ಡ ದೊಡ್ಡ ಮ್ಯಾಟ್ಸ್ ಹಾಕಕ್ಕೆ ಬಿಡಲ್ಲ, ಒಂಚೂರು ಫುಲ್ ವೆಯ್ಟ್ ಇರೋ ಬಟ್ಟೆಗಳು ಹಾಕಕ್ಕೆ ಬಿಡಲ್ಲ, ಶೂಸ್ ಹಾಕಕ್ಕೆ ಬಿಡಲ್ಲ, ಆ್ಯಂಡ್ ಪ್ಯಾಂಟ್ ಪಾಕೆಟ್ಸಲ್ಲಿ ದುಡ್ಡು ಏನಾದರೂ ಸಿಕ್ಕಾಕೊಂಡ್ಬಿಟ್ರೆ, ಕಾಯಿನ್ ಸಿಕ್ಕಾಕೊಂಡ್ಬಿಟ್ರೆ ಆಯಿತು, ಹಾಳಾಗೋಯ್ತು. 40 ಸಾವಿರ ಕೊಟ್ಟು ವಾಷಿಂಗ್ ಮಿಷಿನ್ ತೊಗೋತೀರಾ, ಬಟ್ ಅದು ಒಂದು ರೂಪಾಯಿ ಕಾಯಿನ್ ಸಿಕ್ಕಾಕೊಂಡ್ರೂ ಕೂಡ 4,000 ರೂಪಾಯಿ ಕೊಟ್ಟು ನೀವು ಖರ್ಚು ಮಾಡಬೇಕು. ಆ ₹1 ಕಾಯಿನ್ನಿಂದ ನಿಮ್ಗೆ ಅಷ್ಟು ಖರ್ಚು ತೊಗೊಂಡ್ಬಿಡುತ್ತೆ. ಬಟ್ ನಮ್ಮ ಒಂದು ವಾಷಿಂಗ್ ಮಿಷಿನ್ ನೀವು ಎಷ್ಟೇ ರೆಫ್ಯೂಸ್ ಮಾಡಿದ್ರೂ ನಿಮ್ಗೆ ಏನೂ ಆಗೋಲ್ಲ. ನೋಡ್ಕೋಬೋದು, ಎಲ್ಲ ಸೂಪರಾಗಿ ಕೊಟ್ಟಿದ್ದೀನಿ. ಸೊ ಏನು ಮಾಡಲ್ಲ ವೀಕ್ಷಕರೇ, ನಿಮ್ಗೆ ಆಲ್ಮೋಸ್ಟ್ ಬೇರೆನೇ ತೋರಿಸ್ಬಿಡ್ತೀನಿ. ಎಷ್ಟಂದರೆ ನಾನು ಆಲ್ಮೋಸ್ಟ್ ಲೈಕ್ 65 to 70 kgs. ನೋಡ್ಕೋಬೋದು, ನನ್ನ ಒಂದು ವೆಯ್ಟ್ ನೋಡ್ಕೋಬೋದು, ನಾನು ಎಷ್ಟು ಹೈಟ್ ನಿಂತಿದ್ದೀನಿ ಅಂತ ನೋಡ್ಕೋಬೋದು. ಸೊ ಐ ಆಮ್ ಆಲ್ಮೋಸ್ಟ್ 65 to 70 kgs. ಏನೋ ಸರ್ಕಸ್ ಮಾಡ್ತೀನಿ ಅಂದ್ಕೋಬೇಡಿ, ಐ ಆಮ್ ಜಸ್ಟ್ ಪ್ರೂವಿಂಗ್ ಮೈ ಕ್ವಾಲಿಟಿ. ಅದೇ ಒಂದು ವ್ಯತ್ಯಾಸ, ಯಾವುದಿಲ್ಲ. ಕ್ಯಾಮ್ರಾಮನ್ ದಯವಿಟ್ಟು 360 ಮಾಡ್ಕೋಬೇಡಿ, ಆಮೇಲೆ ಕಸ್ಟಮರ್ ಬಿಟ್ಟಿದೆ ಏನೋ ನಾನು ಮೇಲಿಂದ ಹಗ್ಗ ಕಟ್ಟಿದ್ದೀನಿ ಅಂತ. ಸ್ವಲ್ಪ ನನ್ನ ಒಂದು ರೌಂಡಾಗಿ ತೋರಿಸ್ಬಿಡಿ. ಸ್ವಲ್ಪ ಬೇಗ ಬನ್ನಿ ಕ್ಯಾಮ್ರಾಮನ್, ಆಗ್ತಿಲ್ಲ, ಕಾಲು ಶೇಕ್ ಆಗ್ತಿದೆ, ಸಾಕನ್ಸುತ್ತೆ. ಓಕೆ, ಸೊ ಇದೊಂದು ನೋಡ್ಕೋಬೋದು. ಸೊ ಮೈ ಬ್ರ್ಯಾಂಡ್ ಇಸ್ ಬೆಸ್ಟ್, ಐ ಥಿಂಕ್ ಸೊ. ಎಲ್ಲರೂ ಬ್ರ್ಯಾಂಡು ಬೆಸ್ಟ್ ಅನಿಸುತ್ತೆ, ಅವ್ರವ್ರ ಬಿಸ್ನೆಸ್ ಅವ್ರವ್ರಿಗೆ. ಸೊ ಎಲ್ರಿಗೂ ಬಿಸ್ನೆಸ್ ಕೊಡಿ, ನಮಗೂ ಸ್ವಲ್ಪ ಬಿಸ್ನೆಸ್ ಕೊಡಿ, ಓಕೆ. ನಮ್ಮನ್ನು ಸ್ವಲ್ಪ ನೆನ್ಪಿಟ್ಕೋಬೇಕು. ಇದ್ರದ್ದು ಕಾಸ್ಟ್ ನಾನು ಕೊಡೋದು ನಿಮಗೆ 4,500, 4,500 ಮಾತ್ರ. 4,100 ಫಾರ್ 8 kg ಆ್ಯಂಡ್ 4,500 ಫಾರ್ 9 kg. ₹400 ವ್ಯತ್ಯಾಸ. ಆ್ಯಂಡ್ ಮೇನ್ ಥಿಂಗ್, ಯು ಆರ್ ಗೆಟಿಂಗ್ ಎ ಕಾಂಪ್ಲಿಮೆಂಟ್ರಿ LMZ ಲಿಕ್ವಿಡ್ ಡಿಟರ್ಜೆಂಟ್, ಓಕೆನಾ. ಇದು ನಿಮಗೆ ಕಾಂಪ್ಲಿಮೆಂಟ್ರಾಗಿ ಸಿಗ್ತಿದೆ. ಇದು 4,500. ನೀವು ಇದು ಮೇನ್ ಪರ್ಪಸ್ಸು, ಇದು 9 kg ತೊಗೋಬೇಕಂದ್ರೆ ಹೇಳಿದ್ನಲ್ಲ, 6 kg ಇಬ್ಬರು, 8 kg 3 ಜನರು ಅಥವಾ 4 ಜನರು ಇರೋದು ಯೂಸ್ ಮಾಡ್ಕೋಬೋದು. ಇಲ್ಲಪ್ಪ, ನಾನು ಈ ವಾಷಿಂಗ್ ಮಿಷಿನ್ ತೊಗೊಳ್ಳೋ ಕಾರಣನೇ ದೊಡ್ಡ ಬೆಡ್ಶೀಟ್ಸ್ ಇದೆ ನನ್ನ ಮನೆಯಲ್ಲಿ, ಶೂಸ್ ಇದೆ, ದೊಡ್ಡ ಮ್ಯಾಟ್ಸ್ ಇದೆ, ಹೆವಿ ಬಟ್ಟೆಗಳಿದೆ ಅಂದರೆ 9 kg ಹೋಗಿ ಇಟ್ಸ್ ಪ್ರಿಫರಬಲ್. ಅದಕ್ಕೋಸ್ಕರನೇ ಮಾಡಿರೋದು. ಸ್ವಲ್ಪ ಡ್ರಮ್ಮು ದೊಡ್ಡದಿದೆ ಆ್ಯಂಡ್ ಆಲ್ಸೋ ಇಟ್ ಇಸ್ ಎ ಸ್ಪೇಸ್ ಸೇವಿಂಗ್. ಅದೆಲ್ಲ ತುಂಬ ಫೀಚರ್ ಸೂಪರಾಗಿದೆ. ನಾನು ಯಾವುದೇ ಕಾರಣಕ್ಕೂ ನೋಡಿ ವೀಕ್ಷಕರೇ, ವಾಷಿಂಗ್ ಮಿಷಿನ್ ಡಿಪಾರ್ಟ್ಮೆಂಟ್ ಬಂದು ಸುಮಾರು 1 ವರ್ಷ ಮೇಲೆ ಆಗಿದೆ. ನಾನು ಇದು ನಿಮ್ಗೆ ಕೊಡೋಕ್ಕೆ ಮುಂಚೆ ಫಸ್ಟ್ ಆಫ್ ಆಲ್ ನಾನು ಒಂದು 5 to 6 ಮಂತ್ ನಾನು ಪರ್ಸನಲಾಗಿ ರಿವ್ಯೂ ಮಾಡಿಬಿಟ್ಟೆ ನಿಮಗೆ ನಾನು ಸೇಲ್ ಮಾಡ್ತಿರೋದು. ಈ ಕಣ್ಣು ಮುಚ್ಕೊಂಡು ಯಾವುದೋ ಹಂಗೆ ತೊಗೊಂಬಂದು ಕೊಡೋಲ್ಲ. ಇದನ್ನು ಸುಮಾರು ನಾನೇ 4 to 5 ಮಂತ್ಸ್ ನನ್ನ ಮನೆಗೆ ಪರ್ಸನಲಾಗಿ ಯೂಸ್ ಮಾಡಿ ಅದರಲ್ಲಿ ಒಂದು 3 to 4 ವಾಷಿಂಗ್ ಮಿಷಿನ್ ಟ್ರೈ ಮಾಡಿದೆ, ಎಲ್ಲ ಫ್ಲಾಪ್ ಆಯಿತು. ಆ್ಯಂಡ್ ಫೈನಲಿ ದಿಸ್ ಈಸ್ ಸಕ್ಸಸ್ಫುಲ್ ಥಿಂಗ್ ಫಾರ್ ಮೀ. ಅದಕ್ಕೆ ನಿಮ್ಮ ಕನ್ಬಿಂದೆ ನಾನು ತೊಗೊಂಬಂದಿರೋ ಒಂದು ವಸ್ತು ಇದು. ಸೊ ಅದೇ ವೀಕ್ಷಕರೇ, ಬೆಡ್ಶೀಟು ಅದಕ್ಕೆಲ್ಲ ನೀವು ತೊಗೋಬೋದು, ವರ್ತಬಲ್. ಮತ್ತು ಇದರಲ್ಲಿ ಮತ್ತೆ ಏನು ಪ್ಲಸ್ ಅಂತ ಕೇಳಿದ್ರೆ, ಅದೇ ಪ್ಲಾಸ್ಟಿಕ್ಕು ಬೇರೆ ಏನು ಡಿಫ್ರೆನ್ಸ್ ಇಲ್ಲ. ನೋಡಿ, ಇದು ಪೈಪ್ ಇನ್ಲೆಟ್ ಇಲ್ಲಿ ಕೊಟ್ಟಿದ್ದೀನಿ. ಇದರೊಳಗಡೆ ನೀವು ಪೈಪ್ ಹಂಗೆ ಹಾಕ್ಸ್ಕೋಬೋದು. ನೋಡ್ಕೋಬೋದು ಕ್ವಾಲಿಟಿ, ಬಿಲ್ಡ್ ಕ್ವಾಲಿಟಿ ಹೆಂಗಿದೆ. ಈ ಸಾತಿ ನಾನು ಇದು ಮಾಡಿದ್ದೆ, ಮೀನ್ಸ್ ಹೆಂಗೆ ಹೇಳೋದು, ಪಿಂಕ್ ವಿತ್ ಕ್ರೀಮ್ ಕಲರ್ ಕಾಂಬಿನೇಷನ್ ಮಾಡಿದ್ದೀನಿ. ಬಟ್ ನೆಕ್ಸ್ಟ್ ಟೈಮು ನಾನು ಇನ್ನೂ ಸ್ವಲ್ಪ ಬೇರೆ ಕಲರ್ ತೊಗೊಂಬರೋಕ್ಕೆ ಟ್ರೈ ಮಾಡ್ತೀನಿ. ಇದ್ರದ್ದು ಕಾಸ್ಟ್ ನಾನು ಕೊಡ್ತಿರೋದು ತಿರ್ಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, 4,500 rupees ಓನ್ಲಿ ವೀಕ್ಷಕರೇ. ಬಟ್ಟೆ ವಾಶ್ ಮಾಡೋದು ಇನ್ನು ಮುಂದೆ ವೀಡಿಯೋಸಲ್ಲಿ ನಾನು ತೋರಿಸ್ತೀನಿ. ಮರಿದ್ರೆ ನಮ್ಮ ಶುರು ಮಾಡೋಣ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರೆಯೋಕ್ಕೆ ಹೋಗಬೇಡಿ. ಇದು ಯಾವ ಥರ ವಾಶ್ ಆಗುತ್ತೆ ಅದೆಲ್ಲ ನಿಮಗೆ ಇನ್ನು ಮುಂದೆ ಬೇರೆ ವೀಡಿಯೋಸಲ್ಲಿ ನಿಮಗೆ ಅಪ್ಡೇಟ್ ಆಗ್ತಾ ಇರುತ್ತೆ. ಇದು ನೀವು ನೋಡಿ ತಿಳ್ಕೊಬೋದು. ಈ ವಿಡಿಯೋ ನಾನು ಮಾಡಿರುವಂಥ ಒಂದು ಒಳ್ಳೆ ಕಂಟೆಂಟ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ನೀವು ಸಪೋರ್ಟ್ ಮಾಡಲೇಬೇಕು. ಶುರು ಮಾಡೋಣ ಅಂತ ಒಂದು ಹೆಸರಿಗೆ ನೀವು ಸಬ್ಸ್ಕ್ರೈಬ್ ಮಾಡಲೇಬೇಕು ಅನಿಸುತ್ತೆ. 9 kg ವಾಷಿಂಗ್ ಮಿಷಿನ್ ಏನೋ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ತಿರ್ಗಾ ತೊಗೊಬಂದುಬಿಟ್ಟಿದ್ದೀನಿ. ನಿಮ್ಮ ಸಪೋರ್ಟ್ ಇಲ್ಲದ್ರೆ ನಾನು ಮುಂದೆ ಬರೋಕ್ಕಾಗಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ, ನಮಗೂ ನೀವು ಬಿಸ್ನೆಸ್ ಕೊಡಲೇಬೇಕು.
ನಾನು ಇದು ಒಂದು ಬಿಸ್ನೆಸ್ ಅಂತ ಒಂದು ಮೈಂಡ್ಸೆಟಲ್ಲಿ ಮಾಡಿಲ್ಲ ವೀಕ್ಷಕರೇ, ಒಂದು ಸರ್ವಿಸ್ ಆಗಿ ಮಾಡ್ತಿದ್ದೀನಿ. ಬಿಸ್ನೆಸ್ ಅಂತ ಮಾಡಿದ್ರೆ ಮಾರ್ಜಿನ್ ಅಷ್ಟೊಂದು ಮಾರ್ಜಿನ್ ಇಲ್ಲ, ತುಂಬ ಒಂದು ಸ್ಮಾಲ್ ಮಾರ್ಜಿನ್. ಅದು ಹೇಳಿದ್ರೆ ನೀವು ನಂಬಲ್ಲ, ಸುಳ್ಳು ಹೇಳ್ತಿದೆ ಅಂಬ್ರಾನ್ ಅಂತ, ಬಟ್ ಹೇಳೋಕ್ಕೆ ಇಷ್ಟಪಡಲ್ಲ. ತುಂಬಾ ಕಡಿಮೆ ಮಾರ್ಜಿನ್ ವೀಕ್ಷಕರೇ. ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಮ್ಗೆ ಯಾವಾಗಲೂ ಇರಲೇಬೇಕು ವೀಕ್ಷಕರೇ. ದಯವಿಟ್ಟು ನಮ್ಗೆ ಆರ್ಡರ್ ಕೊಡಿ. ಆ್ಯಂಡ್ ಸೇಮ್ ಡೇ ಆರ್ಡರ್, ಸೇಮ್ ಡೇ ಡೆಲಿವರಿ ನಿಮಗೋಸ್ಕರ ನಾನು ವ್ಯವಸ್ಥೆ ಮಾಡಿದ್ದೀನಿ. ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ದಯವಿಟ್ಟು ನಮ್ಗೆ ಕಮೆಂಟ್ ಮಾಡಿ, ಇಲ್ಲ ನಮ್ಮ ಟೀಮ್ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅಪ್ಡೇಟ್ ಮಾಡಿ. ಅದೇನೇ ಇಶ್ಯೂಸ್ ಇದ್ದರೆ ನಾನು ಸಾರ್ಟ್ ಔಟ್ ಮಾಡೋದು ನಮ್ಮ ಜವಾಬ್ದಾರಿ. ನಾನು ಕೊಡೋ ಯಾವುದೇ ವಸ್ತು ಇರಲಿ ನಿಮ್ಗೆ 1 ವರ್ಷ ವಾರಂಟಿ ಇರುತ್ತೆ. ಓಕೆನಾ? ನಾನು ತುಂಬ ಮಾತಾಡ್ತೀನಿ ಅನಿಸುತ್ತೆ. ವಿಡಿಯೋ ಫೈನಲಾಗಿ ಏನು ಮಾಡ್ತಿದ್ದೀನಿ. ಓಕೆನಾ? ಅದೇ ಸಬ್ಸ್ಕ್ರೈಬ್ ಮಾಡಿಬೇಡಿ, ಯಾವಾಗಲೂ ಹೇಳೋದೆ. ಓಕೆನಾ? ನಿಮ್ಮ ಸರ್ಕಲ್ಗೆ ಆದಷ್ಟು ಇದನ್ನು ವೈರಲ್ ಮಾಡೋದು ನಿಮ್ಮ ಜವಾಬ್ದಾರಿ. ಯಾಕೆಂದರೆ ಈ ಒಂದು ವಸ್ತು ನಿಮಗೋಸ್ಕರ ತಂದಿರೋದು. ಓಕೆನಾ? Until and unless, this is signing off Imran. Bye.